ಹಲೋ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ನಾನು ಪವಿತ್ರ. ಹೇಗಿದ್ದರೆ ಎಲ್ಲರೂ? ನಾನು ತುಂಬಾ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಹಾಗೆ ಇವತ್ತಿನ ತಮ್ಮನೇಲಿ ನೋಡಿದ ತಕ್ಷಣ ನಿಮಗೆಲ್ಲರಿಗೂ ಅರ್ಥ ಆಗಿರ್ಬೋದು ನಾನು ಇವತ್ತು ಯಾವ ಒಂದು ವಿಷಯದ ಬಗ್ಗೆ ನಿಮ್ಮ ಜೊತೆ ವಿಡಿಯೋನ ಶೇರ್ ಮಾಡ್ಕೊಳ್ತಿದ್ದೀನಿ ಅಂತ. ಹಾಗೆ ಇವಾಗ ಟೈಮ್ ಬಂದುಬಿಟ್ಟು 2 ಗಂಟೆ ಆಗಿದೆ. ನಿಮಗೆ ಫುಲ್ ಫ್ಯಾನ್ ಸೌಂಡ್ ಕೇಳ್ತಿರ್ಬೋದು, ಯಾಕೆಂದರೆ ನನ್ನ ಮಗಳು ಇವಾಗ ತಾನೇ ಸ್ಕೂಲಿಂದ ಬಂದು ಊಟ ಮುಗಿಸ್ಕೊಂಡು ಮಲ್ಕೊಂಡಿದ್ದಾಳೆ. ಹಾಗೆ ನಾನಿವತ್ತು ಬುಲೆಟ್ ಅವ್ರದ್ದು ಮಿನಿ ಮಿಕ್ಸರ್ನ ಒಂದು ಅನ್ಬಾಕ್ಸಿಂಗ್ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂದ್ಕೊಳ್ತೀನಿ. ಹಾಗಿದ್ರೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ನೀವು ಒಂದು ಲೈಕ್ ನಮ್ಗೆ ತುಂಬ ಸಪೋರ್ಟಿವ್ ಆಗಿರುತ್ತೆ. ಹಾಗೆ ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ನನಗೆ ಅರ್ಥ ಆಗುತ್ತೆ. ಓಕೆ ಫ್ರೆಂಡ್ಸ್, ಈಗ ಸ್ಟಾರ್ಟ್ ಮಾಡೋಣ. ಇದರ ಪ್ಯಾಕಿಂಗ್ ಬಂದುಬಿಟ್ಟು ಈ ರೀತಿ ಇದೆ. ಈಗ ಇದನ್ನು ನಾನು ಓಪನ್ ಮಾಡ್ತೀನಿ. ನಾನು ಓನಾಗಿ ವಾಯ್ಸ್ ಕೊಡೋಣ ಅಂದ್ಕೊಂಡೆ, ಬಟ್ ಫ್ಯಾನ್ಗಳಿಗೆ ಅದು ತುಂಬಾ ಬ್ಲರ್ರಾಗಿ ಕೇಳಿಸ್ತಾ ಇದೆ. ಅದಕ್ಕೋಸ್ಕರ ನಾನು ಮತ್ತೆ ಇದಕ್ಕೆ ಸಪ್ರೇಟಾಗಿ ವಾಯ್ಸ್ ಕೊಡಬೇಕಾಯ್ತು. ಈಗ ನನಗೆ ಇದನ್ನು ಓಪನ್ ಮಾಡ್ಕೊಳ್ತೀನಿ. ಎಲ್ಲ ಇದನ್ನು ನೀಟಾಗಿ ಕಟ್ ಮಾಡಿಕೊಂಡು ತೆಗೆದುಬಿಡೋಣ. ಇದು ಮೇಲ್ಗಡೆ ಒಳಗಡೆ ಒಂದು ಬಾಕ್ಸ್ ಅಲ್ಲದೆ ಮೇಲ್ಗಡೆ ಒಂದು ಬಾಕ್ಸಲ್ಲಿ ಇದನ್ನು ಪ್ಯಾಕ್ ಮಾಡಿದೆ. ತುಂಬ ನೀಟಾಗಿ ಇದನ್ನು ಪ್ಯಾಕ್ ಮಾಡಿ ಕಳಿಸಿದ್ದಾರೆ. ಈಗ ನಾನು ಇದನ್ನು ಓಪನ್ ಮಾಡ್ಕೊಂಡು ಬಿಡ್ತೀನಿ. $600 ಬ್ಯಾಟ್ಸು, 12 ತಿಂಗಳು ವ್ಯಾರಂಟಿ ಅಂದರೆ 1 ಇಯರ್ ವ್ಯಾರಂಟಿ ಕೊಟ್ಟಿದ್ದಾರೆ. 5 ಜಾರು ಕುಕ್ವೆಲ್ ಬುಲೆಟ್ ಮಿನಿ ಮಿಕ್ಸರ್ ಅಂತ ಇದೆ ಈ ಒಂದಿದ್ರ ಮೇಲೆ. ಹಾಗೆ ನೀವು ನೋಡ್ತಾ ಇರ್ಬೋದು, ಇದರಲ್ಲಿ ಸಾಂಬಾರ್ ಪೌಡ್ರ್ ಅಂತಲ್ಲ, ಪ್ರತಿಯೊಂದು ಯಾವುದೇ ಪೌಡರ್ಸ್ ಆಗಿರ್ಬೋದು, ಮಿಲ್ಕ್ ಶೇಕ್ ಆಗಿರ್ಬೋದು, ಹಾಗೆ ಚಟ್ನಿಗಳಾಗಿರ್ಬೋದು, ಎಲ್ಲ ಇದರಲ್ಲಿ ನಾವು ಮಿಕ್ಸಿ ಮಾಡ್ಕೊಳ್ಬೋದು. ನನಗೆ ಇದು ಪ್ಯಾಕಿಂಗ್ ತುಂಬಾ ಇಷ್ಟ ಆಯಿತು. ಹಾಗೆ ಇದರಲ್ಲಿ ಒಂದು ಲೆಟರ್ ಕೂಡ ಇದೆ. ಇದು ಬಂದುಬಿಟ್ಟು ವ್ಯಾರಂಟಿ ಕಾರ್ಡು, 1 ಇಯರ್ಗೆ ಒಂದು ವ್ಯಾರಂಟಿ ಕಾರ್ಡನ್ನ ಕಳಿಸಿದ್ದಾರೆ. ಈ ಒಂದು ಜಾರಲ್ಲೂ ಕೂಡ ಒಂದು ಚೀಟಿ ಇದೆ. ಅದರಲ್ಲಿ ಏನಿದೆ ಅಂತ ನೋಡೋಣ. ಈಗ ನಾವು ಇದರಲ್ಲಿ ಬಂದುಬಿಟ್ಟು ಒಂದು ಫೋನ್ ನಂಬರ್ ಕಳಿಸಿದ್ದಾರೆ. ಏನಾದರೂ ಇದರಲ್ಲಿ ಪ್ರಾಬ್ಲಮ್ಸ್ ಏನಾದರೂ ಬಂದರೆ ಇದನ್ನು ಎಕ್ಸ್ಚೇಂಜ್ ಮಾಡ್ಬೋದು ಅಂತ ಹೇಳಿಬಿಟ್ಟು ಇದರಲ್ಲಿ ಒಂದು ಫೋನ್ ನಂಬರ್ ಹಾಕಿ ಎಕ್ಸ್ಚೇಂಜಿಗೆ ಅಂತ ಹೇಳಿಬಿಟ್ಟು ಕಳಿಸಿದ್ದಾರೆ. ಹಾಗೆ ನನಗೆ ಇದು ಬ್ಲ್ಯಾಕ್ ಕಲರ್ ಇಷ್ಟ ಆಯಿತು. ಇದರಲ್ಲಿ ಮಿನಿಮಮ್ ಒಂದು 4 ಕಲರ್ಸ್ ಇತ್ತು. ಒಂದು ಬ್ರೌನು, ಬ್ಲ್ಯಾಕು, ರೆಡ್ಡು, ಹಾಗೆ ಇನ್ನೊಂದು ಕಲರ್ ಇತ್ತು. ಸಾರಿ, ನನಗದು ಮರ್ತೋಗಿದೆ. ಒಟ್ಟು 4 ಕಲರಲ್ಲಿ ಇತ್ತು. ನನಗೆ ಬ್ಲ್ಯಾಕ್ ಇಷ್ಟ ಆಯಿತು, ಬ್ಲ್ಯಾಕ್ ತೊಗೊಂಡೆ. ಹಾಗೆ ಒಂದು ಬುಕ್ ಕೂಡ ಕಳಿಸಿದ್ದಾರೆ. ಇದರಲ್ಲಿ ಏನಿದೆ ಅಂತ ನಾನು ಆಮೇಲೆ ನೋಡ್ತೀನಿ. ಫಸ್ಟು ಇದನ್ನು ಬಾಕ್ಸ್ ಓಪನ್ ಮಾಡ್ಕೊಂಡು ಬಿಡೋಣ. ಜಾರ್ ಯಾವ ರೀತಿ ಇದೆ ಅಂತ ಒಂದು ಸಾರಿ ನೋಡ್ಕೊಂಡು ಬಿಡೋಣ. ಇದೆಲ್ಲ ಒಟ್ಟಲ್ಲಿ ಇದಕ್ಕೆ 5 ಜಾರ್ಗಳು ಬಂದಿದೆ. ತುಂಬಾ ಚೆನ್ನಾಗಿದೆ ಇದು. ತುಂಬ ಕ್ವಾಲಿಟಿನೂ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಪ್ರತಿಯೊಂದು ಜಾರು ಕೂಡ ತುಂಬ ಗಟ್ಟಿಯಾಗಿದ್ದಾವೆ. ಹಾಗೆ ಇದರಲ್ಲಿ ಇನ್ನೊಂದು ಏನಪ್ಪ ಅಂದರೆ 4 ಕ್ಯಾಪ್ಸ್ನ ಇದಕ್ಕೆ ಎಕ್ಸ್ಟ್ರಾ ಕೊಟ್ಟಿದ್ದಾರೆ. ನಾನು ನಿಮಗೆ ತೋರಿಸ್ತೀನಿ. ಪ್ರತಿಯೊಂದಕ್ಕೂ ಒಂದೊಂದು ಕವರನ್ನು ಹಾಕಿ ಪ್ಯಾಕ್ ಮಾಡಿದ್ದಾರೆ. ನೀವು ನೋಡ್ತಾ ಇರ್ಬೋದು ಪ್ರತಿಯೊಂದು ಎಷ್ಟೊಂದು ನೀಟಾಗಿ ಪ್ಯಾಕ್ ಮಾಡಿದ್ದಾರೆ ಅಂತ. ಒಂದೊಂದು ಜಾರ್ಗೂ ಸಹ ಒಂದೊಂದು ಪ್ಲಾಸ್ಟಿಕ್, ಇದು ಕೂಡ ತುಂಬ ದಪ್ಪನಾಗಿದೆ ಪ್ಲಾಸ್ಟಿಕ್ಕು. ತುಂಬ ಚೆನ್ನಾಗಿ ಪ್ಯಾಕ್ ಮಾಡಿ ಕಳಿಸಿದ್ದಾರೆ.
ನಾನಿಲ್ಲಿ ಎಲ್ಲ ಕ್ಯಾಪ್ಸ್ಗಳನ್ನು ಚೆಕ್ ಮಾಡಿದ್ದೀನಿ. ಎಲ್ಲ ಕ್ಯಾಪ್ಸ್ಗಳು ತುಂಬ ಪರ್ಫೆಕ್ಟ್ ಆಗಿದೆ. ಹಾಗೆ ಎಲ್ಲೂ ಕೂಡ ಸ್ವಲ್ಪನೂ ಡ್ಯಾಮೇಜ್ ಇಲ್ಲ. ಇಷ್ಟೊಂದು ನೀಟಾಗಿ ಪ್ಯಾಕ್ ಮಾಡಿದರೆ ಎಲ್ಲಿ ಡ್ಯಾಮೇಜ್ ಬರುತ್ತಲ್ವ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಜ್ಯೂಸ್ ಆಯಿತು ಅಥವಾ ಯಾವುದೇ ಮಿಲ್ಕ್ ಶೇಕ್ ಆಯಿತು ಮಾಡ್ಕೊಂಡು ಕುಡಿದ್ರೆ ನಿಮಗೆ ಡೈರೆಕ್ಟ್ಲಿ ಕುಡಿಯೋದಕ್ಕೆ ಈ ರೀತಿ ಓಪನ್ ಇರೋ ಒಂದು 2 ಕ್ಯಾಪ್ಗಳನ್ನು ಕೊಟ್ಟಿದ್ದಾರೆ. ಹಾಗೆ ಇಲ್ಲಿ ಚಿಕ್ಕದಾಗಿ 2 ಕಡೆ ಒಂದು ಸ್ವಲ್ಪ ಚಿಕ್ಕದಾಗಿ, ಇನ್ನೊಂದು ಸ್ವಲ್ಪ ಅದಕ್ಕಿಂತ ದೊಡ್ಡದಾಗಿ ಹೋಲಿರೋ ಒಂದು ಕ್ಯಾಪ್ನ ಕೊಟ್ಟಿದ್ದಾರೆ. ಅಂದರೆ ನಾವೇನಾದರೂ ಸೋಸ್ಕೊಳ್ಬೇಕು ಅಂದರೆ ಇದರಲ್ಲೇ ನಾವು ಫಿಲ್ಟ್ರ್ ಕೂಡ ಮಾಡ್ಕೊಳ್ಬೋದು. ಹಾಗೆ ನಮಗೆ ಯಾವುದು ಬೇಡಪ್ಪ ಹಾಗೆ ಕ್ಲೋಸ್ ಮಾಡಿಡ್ತೀವಿ ಅಂದರೆ ಹಾಗೆಯೂ ಸಹ ನಾವು ಒಂದು ಕ್ಯಾಪ್ ಕೂಡ ಕೊಟ್ಟಿದ್ದಾರೆ, ಆ ಥರನೂ ಕ್ಲೋಸ್ ಮಾಡ್ಬೋದು. ಈ ರೀತಿ ಹೋಲಿರೋ ಕ್ಯಾಪ್ನ 2 ಕೊಟ್ಟಿದ್ದಾರೆ ನಮಗೆ. ಹಾಗೆ ಒಂದು 3 ಈ ರೀತಿ ಬ್ಲೆಂಡರ್ ಇರೋದನ್ನು ಕೊಟ್ಟಿದ್ದಾರೆ. ಅದರಲ್ಲಿ ತುಂಬ ಡಿಫ್ರೆಂಟಾಗಿ ಇರೋ ಬ್ಲೆಂಡರ್ಸ್ಗಳಿದೆ. ಹಾಗೆ ಇಲ್ಲಿ ಫಸ್ಟಿಗೆ ನಾವು ಇಟ್ಟು ಆನಂತರ ಪ್ರೆಸ್ ಮಾಡಿ ಒಂದು ಸೈಡು ಇದನ್ನು ಲಾಕ್ ಮಾಡಬೇಕಾಗತ್ತೆ. ತುಂಬ ಟೈಟ್ ಆಗಿದೆ, ತುಂಬ ಚೆನ್ನಾಗಿದೆ, ತುಂಬ ಗಟ್ಟಿ ಕೂಡ ಇದೆ. ಹಾಗೆ ಈ ಬುಕ್ಕಲ್ಲಿ ಏನಿದೆ ಅಂತ ನೋಡೋಣ. ಈಗ ಈ ಬುಕ್ಸಲ್ಲಿ ಯಾವ್ಯಾವ ಜಾರ್ನ ಯಾವ್ಯಾವ ರೀತಿ ಯೂಸ್ ಮಾಡಬೇಕು ಅನ್ನೋದನ್ನು ಕೊಟ್ಟಿದ್ದಾರೆ. ಹಾಗೆ ಬಂದುಬಿಟ್ಟು ಕೆಲವೊಂದಿಷ್ಟು ಐಸ್ ಕ್ರೀಮ್ಸು, ಹಾಗೆ ಚಟ್ನಿಗಳು, ಹಾಗೆ ಮಿಲ್ಕ್ ಶೇಕ್ಗಳನ್ನು ಯಾವ ರೀತಿ ಮಾಡೋದು ಅಂತ ಕೆಲವೊಂದಿಷ್ಟು ರೆಸಿಪಿಗಳನ್ನು ಕೊಟ್ಟಿದ್ದಾರೆ. ಹಾಗಿದ್ರೆ ನಾವೀಗ ಏನಾದರೂ ಒಂದು ಟ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಈ ರೀತಿ ಒಂದು ಎಕ್ಸ್ಟ್ರಾ 4 ಕ್ಯಾಪ್ಸ್ಗಳನ್ನ ಕೊಟ್ಟಿದ್ದಾರೆ. ಈಗ ನಾವೇನಾದರೂ ಇದನ್ನು ಟ್ರೈ ಮಾಡೋಣ, ಇದರಲ್ಲಿ ಯಾವುದಾದ್ರೂ ಒಂದು ರೆಸಿಪಿ ಅಂತ ನಾನು ಅಂದ್ಕೊಂಡಿದ್ದೀನಿ. ಈಗ ಒಂದು ಮಾವಿನ ಹಣ್ಣಿದೆ, ಮಾವಿನ ಹಣ್ಣಲ್ಲಿ ಏನಾದ್ರು ಒಂದು ಮಾಡ್ಕೊಂಡು ಕುಡಿಯೋಣ ಅಂದರೆ ಮಾವಿನ ಹಣ್ಣಲ್ಲಿ ಒಂದು ಮಿಲ್ಕ್ ಶೇಕ್ ಮಾಡೋಣ ಅಂತ ಹೇಳಿಬಿಟ್ಟು ಫೈನಲಿ ನಮ್ಮ ಮಿನಿ ಮಿಕ್ಸರ್ ಈ ರೀತಿ ಇದೆ. ನನಗೆ ತುಂಬ ಇಷ್ಟ ಆಯಿತು. ನಿಮಗೂ ಕೂಡ ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಹಾಗೆ ನಾನೀಗ ಮ್ಯಾಂಗೋ ಮಿಲ್ಕ್ ಶೇಕ್ನ ಮಾಡ್ತೀನಿ. ಹಾಗಾದರೆ ನಾನೀಗ ಈ ಜಾರ್ನ ನೀಟಾಗಿ ತೊಳೆದ್ಬಿಟ್ಟು ನಂತರ ನಾನಿಲ್ಲಿ ಇದಕ್ಕೆ ಒಂದು ಮಾವಿನ ಹಣ್ಣನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಇದಕ್ಕೆ ಒಂದು 4 ಸ್ಪೂನಷ್ಟು ಸಕ್ಕರೆ ಹಾಕ್ಕೊಳ್ತೀನಿ. ನಿಮಗೆ ಸಿಹಿ ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ಳಿ, ಪರವಾಗಿಲ್ಲ. ನಾವು ಸಿಹಿ ಇದ್ದರೆ ಕುಡಿತೀವಿ, ಅದಕ್ಕೋಸ್ಕರ ನಾನಿಲ್ಲಿ ಒಂದು 4 ಸ್ಪೂನಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀನಿ. ಹಾಗೆ ನಾನಿಲ್ಲಿ ಒಂದು ಏಲಕ್ಕಿ ತೊಗೊಂಡಿದ್ದೀನಿ. ನಿಮಗೆ ದ್ರಾಕ್ಷಿ ಗೋಡಂಬಿ ಬೇಕಿದ್ದರೆ ಅದು ಕೂಡ ನೀವು ಯೂಸ್ ಮಾಡ್ಬೋದು. ನಾನಿಲ್ಲಿ ಸ್ವಲ್ಪ ಹಾಲು ಹಾಕ್ಕೊಂಡು ನೋಡ್ತಿರ್ಬೋದು, ಇದು ಈ ರೀತಿ ಇದೆ ಬ್ಲೆಂಡರ್ನು. ಇದು ಬಂದುಬಿಟ್ಟು ಮಿಲ್ಕ್ ಶೇಕ್ನ ಮಾಡೋದಕ್ಕೆ ಅಂತ ಹೇಳಿಬಿಟ್ಟು ಕೊಟ್ಟಿದ್ದಾರೆ. ಈಗ ನಾನು ಒಂದು ಮಿಲ್ಕ್ ಶೇಕ್ನ ರೆಡಿ ಮಾಡ್ಕೊಂಡು ಬಿಡ್ತೀನಿ. ಜಸ್ಟ್ ಒನ್ ಸೈಡ್ ತಿರುಗಿಸಿದ್ರೆ ಸಾಕು. ಹ್ಯಾಂಡು ಕೂಡ ತುಂಬ ಫ್ರೀಯಾಗಿ ಮೇಲ್ಗಡೆ ಕೈ ಹಿಡ್ಕೊಂಡೇ ಇರಬೇಕಂತೇನಿಲ್ಲ, ಫ್ರೀಯಾಗೂ ಕೂಡ ಇರುತ್ತೆ. ನೋಡ್ತಾ ಇರ್ಬೋದು ಎಷ್ಟೊಂದು ಕ್ವಿಕ್ ಆ್ಯಂಡ್ ಫಾಸ್ಟಾಗಿ ನಮ್ಮ ಮ್ಯಾಂಗೋ ಮಿಲ್ಕ್ ಶೇಕ್ ರೆಡಿಯಾಗಿದೆ. ನೋಡ್ತಾ ಇರ್ಬೋದು ತುಂಬ ಚೆನ್ನಾಗಿ ಬಂದಿದೆ. ಈಗ ಇದನ್ನು ನಾನು ಟೇಸ್ಟ್ ಹೇಗಿದೆ ಅಂತ ನೋಡ್ತೀನಿ. ಅದಕ್ಕೂ ಮುಂಚೆ ಇದನ್ನು ಕ್ಲೀನ್ ಮಾಡೋದು ಕೂಡ ತೋರಿಸ್ಬಿಡ್ತೀನಿ. ನೋಡ್ತಾ ಇರ್ಬೋದು ಎಷ್ಟು ಈಸಿಲಿ ಇದನ್ನು ಕ್ಲೀನ್ ಮಾಡ್ಬೋದು. ಬೇಗ ಕ್ಲೀನ್ ಆಗಿಬಿಡುತ್ತೆ. ಜಸ್ಟ್ ನೀರು ಹಾಕಿ ಇದನ್ನು ಮಾಡಿದ್ರೆ ಸಾಕು, ತುಂಬ ನೀಟಾಗಿ ಕ್ಲೀನ್ ಆಗಿಬಿಡುತ್ತೆ. ಈಗ ನಾನು ಮಿಲ್ಕ್ ಶೇಕ್ನ ಟೇಸ್ಟ್ ನೋಡಿಬಿಡ್ತೀನಿ. ನೋಡೋದಕ್ಕೆ ತುಂಬ ಚೆನ್ನಾಗಿದೆ ಅಲ್ವಾ? ತುಂಬಾ ಟೇಸ್ಟಿಯಾಗಿದೆ. ಮಿಲ್ಕ್ ಶೇಕ್ ತುಂಬ ಸೂಪರ್ ಆಗಿದೆ. ಹಾಗೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಇನ್ನೊಂದು ಸಾರಿ ಹೇಳ್ತೀನಿ, ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಥ್ಯಾಂಕ್ ಯು ಫಾರ್ ದ ವಾಚಿಂಗ್.